ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಭೀಮ್ನ ಅಮಾವಾಸ್ಯೆಗೆ ಒಂಬತ್ತೆಳೆ ಗೆಜ್ಜೆ ವಸ್ತ್ರ ಹಾಕಬೇಕು ಮದುವೆ ಆಗಿರೋರು. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಮದುವೆ ಆಗದೆ ಇರೋ ಹೆಣ್ಣುಮಕ್ಕಳು ಐದೆಳೆ ಗೆಜ್ಜೆ ವಸ್ತ್ರನ ಪೂಜೆ ಮಾಡ್ತಾರೆ. ಇಲ್ಲಿ ನೀವು ಹೇಗೆ ಮಾಡೋದು ಅಂತ ನೋಡ್ಕೋಬೋದು. ಫಸ್ಟು ಒಂದು ಬಟ್ಟಲಲ್ಲಿ ಹಾಲು ಮತ್ತು ನೀರು ಸೇರಿಸಿ ಇಟ್ಕೊಂಡಿರಬೇಕು. ನಂತರ ಸರಳ ಹತ್ತಿ ಅಂತ ಸಿಗುತ್ತೆ ನೋಡಿ, ಇಲ್ಲಿ ತೋರಿಸಿರೋ ರೀತಿ ಗ್ರಂಥಿಗೆ ಅಂಗಡಿಗಳಲ್ಲಿ. ಅದು ಕ್ಲೀನ್ ಮಾಡಿರೋ ಹತ್ತಿನೇ ಈ ರೀತಿ ರೋಲ್ ಮಾಡಿ ಇಟ್ಟಿರ್ತಾರೆ. ಅದನ್ನು ತಂದರೆ ಮಾಡ್ಕೊಳ್ಳೋದು ಸುಲಭ. ಇಲ್ಲ, ಮನೇಲಿ ಹತ್ತಿ ಇದೆ ಅಂದರೆ ನೀವು ಅದನ್ನು ಬಿಡಿಸಿ ಕರಿಕಾಳು ಹತ್ತಿ ಅದನ್ನು ಬಿಡಿಸ್ಕೊಂಡು ಕೂಡ ಮಾಡ್ಬೋದು. ಈ ರೀತಿ ಸರಳ ಹತ್ತಿನ ಎರಡು ಪಾರ್ಟ್ ಮಾಡ್ಕೋಬೇಕು. ಅದು ತುಂಬಾ ದಪ್ಪ ಇರುತ್ತೆ ನೋಡಿಕೊಂಡು, ಎರಡು ಅಥವಾ ಮೂರು ಈ ರೀತಿ ತೋರಿಸಿರೋ ಹಾಗೆ ನೀವು ಅದನ್ನು ತೆಕ್ಕೊಂಡು ಎಳೆ ಫಸ್ಟು ಕೈ ಮೇಲೆ ಈ ರೀತಿ ಹಾಕ್ಕೊಂಡು ಅದನ್ನು ಎಲ್ಲ ಹೊಸಿಬೇಕು. ಚೆನ್ನಾಗಿ ಹೊಸ್ಕೊಳ್ಳೋದ್ರಿಂದ ಎಳೆ ತೆಗೆಯೋದು ಕೂಡ ಸುಲಭ. ಹಾಗೆ ಎಳೆ ಅದನ್ನು ಹೊಸ್ಕೊಂಡಾದಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಎಳೆದು ಎಳೆದು ಲೂಸ್ ಮಾಡಿಕೊಳ್ಬೇಕು. ನಂತರ ಹಾಲಿನ ಕೈಯಲ್ಲಿ ಅದ್ಕೊಂಡು ನೋಡಿ ಈ ರೀತಿ ತಿರುಚಬೇಕು. ಆಮೇಲೆ ಸ್ವಲ್ಪ ಉದ್ದ ಲೂಸ್ ಮಾಡಿಕೊಂಡು ಮಧ್ಯ ಆ ಕಡ್ಡಿಗಳನ್ನ ಹಾಲಿನ ಕೈ ಮಾಡಿಕೊಂಡು ಈ ರೀತಿ ಹೊಸ್ಕೋಬೇಕಾಗತ್ತೆ. ಈ ಗೆಜ್ಜೆ ವಸ್ತ್ರ ಮಾಡೋ ವಿಡಿಯೋ ನಮ್ಮದು ಚಾನಲಲ್ಲಿ ಇದೆ, ನೀವು ಅಲ್ಲಿ ಬೇಕಾದರೂ ನೋಡ್ಕೊಳ್ಬೋದು ಹೇಗೆ ಮಾಡೋದು ಅಂತ. ಹೂಬತ್ತಿ ಗೆಜ್ಜೆ ವಸ್ತ್ರದ್ದು ಲಿಂಕ್ ಹಾಕಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ. ಈಗ ಇಲ್ಲಿ ತೋರಿಸಿರೋ ರೀತಿ ಎಲ್ಲ ಗೆಜ್ಜೆಗಳನ್ನೂ ತೆಕ್ಕೊಳ್ಬೇಕು ನೋಡಿ. ಇಷ್ಟು ಈ ರೀತಿ ಎಲ್ಲ ತೆಗೆದಿಟ್ಕೊಂಡ್ರೆ ಸುಲಭ ಆಗುತ್ತೆ. ಆಮೇಲೆ ನೀವು ಒಂಬತ್ತೆಳೆ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಇದು ಹಾಲು ಹಚ್ಚಿರೋದ್ರಿಂದ ಒಂದು ದಿನ ಒಣಗಕ್ಕೆ ಬಿಡಬೇಕು ಅದನ್ನು. ಈಗ ನಾನಿಲ್ಲಿ ಕುಂಕುಮ ತಗೊಂಡಿದ್ದೀನಿ. ನೀವು ಕುಂಕುಮ, ಅರಶಿನ, ಚಂದ್ರ ಅಥವಾ ವರ್ತ್ರೇಕು ಅಂತ ಸಿಗುತ್ತೆ, ಅದು ಯಾವುದು ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಕುಂಕುಮ ಹಚ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ತೊಟ್ಟು ಹಾಲು ಹಾಕಿ ಅದನ್ನು ಕಲಸ್ಕೊಂಡು ಈ ರೀತಿ ಎಲ್ಲ ಕಡ್ಡಿಗಳಿಗೂ ಹಚ್ಕೊಂಡು ಬರಬೇಕು ನೋಡಿ. ಎಲ್ಲ ಹಚ್ಚಿದ್ದಾಯಿತು, ಇದನ್ನು ಆರಕ್ಕೆ ಬಿಡಬೇಕು. ಅಷ್ಟರಲ್ಲಿ ವಸ್ತ್ರ ಮಾಡ್ಕೊಳ್ಳೋಣ. ದಪ್ಪಕ್ಕೆ ಹತ್ತಿ ತಗೊಂಡು ಇಲ್ಲಿ ತೋರಿಸಿರೋ ರೀತಿ ಎರಡು ವಸ್ತ್ರ ಮಾಡ್ಕೋಬೇಕು. ಇದನ್ನು ಹಬ್ಬದ ದಿವಸ ನೆನೆಸ್ಕೋಬೇಕು ವಸ್ತ್ರನ. ಪೂಜೆ ಮಾಡೋಕ್ಕೆ ಮುಂಚೆ ಇದನ್ನು ನೆನೆಸ್ಕೊಂಡು ಪೂಜೆ ಮಾಡಿದ್ರೆ ಆಯಿತು. ಆ ಎರಡು ವಸ್ತ್ರನೂ ಅರಶಿನದಲ್ಲಿ ನೆನೆಸ್ಕೋಬೇಕು. ಅರಶಿನದಲ್ಲಿ ನೆನೆಸಿದಾದಮೇಲೆ ಮಧ್ಯದಲ್ಲಿ ಕುಂಕುಮ ಹಚ್ಚಬೇಕು. ಅದನ್ನು ಹಬ್ಬದ ದಿವಸನೇ ಮಾಡ್ಕೋಬೇಕಾಗತ್ತೆ. ವಸ್ತ್ರ ಮಾತ್ರ ಅವತ್ತು ನೆನೆಸಿಟ್ಕೋಬೇಕು. ಈಗ ಎರಡು ವಸ್ತ್ರನೂ ರೆಡಿ ಆಯಿತು. ಈಗ ತೆಗೆದಿರೋ ಗೆಜ್ಜೆನೆಲ್ಲ ಆರಕ್ಕಿಟ್ಟಿತ್ತು. ಈಗ ಒಣಗಿದ ಮೇಲೆ ನೋಡಿ ಒಂಬತ್ತು ಹಿಡಿ ಮೆಷರ್ ಮಾಡ್ಕೋಬೇಕು. ಈ ರೀತಿ ಒಂಬತ್ತು ಹಿಡಿ ಅಳತೆ. ಒಂಬತ್ತು ಹಿಡಿ ತಗೊಂಡ್ಮೇಲೆ ಅದನ್ನು ನೀವು ಒಂಬತ್ತೇಳೆನ ಮಾಡ್ಕೋಬೇಕು. ಇದು ಒಂಬತ್ತೆಳೆ ಮಾಡಿರೋವಂಥದ್ದು ಗೆಜ್ಜೆ ವಸ್ತ್ರ. ಇದನ್ನು ನೀವು ಭೀಮ್ನ ಅಮಾವಾಸ್ಯೆಯಲ್ಲಿ ಪೂಜೆ ಮಾಡ್ಬೋದು. ನಮಸ್ಕಾರ.